ಪೌರ್ಡ್ ಬೈ ಟಿವಿ ಸ್ಟಾರ್ ಸಿಟಿ ನಾನು ಇದನ್ನ ಯಾಕೆ ಬೇಜಾರಾಗುತ್ತೆ ಅಂದ್ರೆ ಈಗಿನ ಪಿಕ್ಚರ್ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಿಲ್ಲ ಒಂದು ಮುಂಗಾರ ಮಳೆ ಆಗಬಹುದು ಒಂದು ದುನಿಯಾ ಆಗಬಹುದು ದುನಿಯಾದಲ್ಲಿ ಹಾಡುಗಳು ನೋಡಿ ಜನಪದವನ್ನ ಎಲ್ಲಿ ತಗೊಳ್ತಾರೋ ಜನರಿಂದ ರೂಢಿತವಾಗಿ ಬಂದಿರೋ ಪದ ಎಲ್ಲಿ ತಗೊಂಡಿದ್ದಾರೋ ಅದು ಯಾವುದು ಲಾಸ್ ಆಗಿಲ್ಲ ಅದಕ್ಕೆ ಇವರು ಯಕ್ಕರಾಜರಾಣಿ ಹೇಳಿದ್ರಲ್ಲ ಅದು ಜನಪದ ಬೇಸ್ ಅದು ಅದು ಆಕ್ಚುಲಿ ಹೇಳಬೇಕು ಅಂದ್ರೆ ಜನಪದ ಬೇಸ್ ಅಂದ್ರೆ ಹಳೆ ಹಾಡು ಬೇಸ್ ಹಳೆ ಹಾಡು ಅಲ್ಲ ನಾನು ಹೇಳ್ತಾ ಇರೋದು ಯಾವುದೇ ಆದರೂ ಕೂಡ ಒಂದು ಬೇಸ್ ಅನ್ನೋದು ಮೂಲದಿಂದ ಬಂದಿರೋದಕ್ಕೆ ಮಾತ್ರನೇ ಮರ್ಯಾದೆ ಕೊಡಕ ಸಾಧ್ಯವಾಗಲ್ಲ ಆ ಮೂಲ ಇಲ್ಲದೇ ಇದ್ದರೆ ನಿಮಗೆ ಸುಮ್ಮನೆ ಮೂಲೆಯಲ್ಲಿ ನಮ್ಮ ಮಕ್ಕಳುಗಳನ್ನ ಪ್ರಶ್ನೆ ಕೇಳಿದಾಗ ಮೂಲೆಯಲ್ಲಿರೋ ವಸ್ತು ಮೂಲ ವಸ್ತುಗಳು ಯಾವುವು ಅಂದ್ರೆ ಮೂಲ ವಸ್ತುಗಳು ಅಂದ್ರೆ ಒಂದು ಪೊರ್ಕೆ ಒಂದು ಕಾಸೋ ಚಪ್ಪಲಿ ಒಂದು ಪ್ಲಾಸ್ಟಿಕ್ ಸಂಬೂನು ಅವು ಗೊತ್ತಿಲ್ಲ ಅವಕ್ಕೆ ನಾವು ಇಂಗ್ಲಿಷ್ ಮೀಡಿಯಂ ನೀವು ಹೇಳ್ದಂಗೆ ಸಣ್ಣ ಉದಾಹರಣೆ ಕೊಡ್ತೀನಿ ನಾನು ನನ್ನ ಮಗನಿಗೆ ಕಾನ್ವೆಂಟಿಗೆ ಸೇರಿಸ್ಬೇಡ ಅಂದೆ ನನ್ನ ಮಗನ ನನ್ನ ಹೆಂಡತಿಗೆ ಆದರೆ ಗೊತ್ತಿಲ್ಲ ಅರ್ಜೆಂಟ್ ಬೇಗ ಬನ್ನಿ ಅಂದ್ಲು ಓಡೋಗಿ ಕೇಳಿದೆ ಏನು ಕರೆದಿಲ್ಲ ಅಂದ್ರೆ ಕೇಳಿದ್ರೆ ಸಿಕ್ತು ಸೀಟು ಅಂದ್ಲು ಯಾರಿಗೆ ಅಂದೆ ಅದೇ ನಿಮ್ಮ ಮಗನಿಗೆ ಅಂದ್ಲು ಎಲ್ಲಿಗೆ ಅಂದೆ ಏನೋ ಎದುರ್ಕೊಂಬಿಟ್ಟು ನಾನು ಸೆಂಟ್ ಥಾಮಸ್ ಕಾನ್ವೆಂಟ್ಗೆ ಅಂದ್ಲು ಊರೋರ್ಗೆಲ್ಲ ಬಡ್ಕೋತೀನಿ ಕನ್ನಡ ಅಂತ ನಾನು ನೀನು ಕಾನ್ವೆಂಟಿಗೆ ಸೇರಿಸಿದ್ಯಾ ಅಂದೆ ನನ್ನ ಹೆಂಡತಿ ಎಷ್ಟು ಚೆನ್ನಾಗಿ ಉತ್ತರ ಕೊಟ್ಲು ಗೊತ್ತಾ ನೋಡ್ರಿ ನೀವು ಹಾಳಾಗಿರೋ ಸಾಕು ಮಕ್ಕಳಾರು ಚೆನ್ನಾಗಿರಲಿ ಅವಾಗ ಗೊತ್ತಾಯ್ತು ನಾನು ಎಫರ್ಟ್ ಹೋಗಿದ್ದೀನಿ ಸಾಯಂಕಾಲ ಮಗ ಸ್ಕೂಲಿಂದ ಬಂದ ಬಂದವನಿಂದ ಒಂದೇ ಒಂದು ಮಾತು ಅಪ್ಪ ಸ್ಕೂಲ್ ತುಂಬ ಚೆನ್ನಾಗಿದೆ ಸಂತೋಷ ಮಗನ ಇನ್ಮೇಲೆ ಅಮ್ಮನ ಅಮ್ಮ ಅಂತ ಕರೆಯಲ್ಲಪ್ಪ ಮತ್ತೆ ಏನಂತ ಕರಿತೀವ ಮಮ್ಮ ಅಂತ ಕರಿತೀನಪ್ಪ ಸರಿಯಪ್ಪ ಅಮ್ಮನೇ ನಮ್ಮ ಮಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಅಂದ್ರೆ ಮಿನಿಮಮ್ ಮ್ಯಾಕ್ಸಿಮಮ್ ನೋಡಿ ಯಾವ ಮಟ್ಟಕ್ಕೆ ಬಂದಿದ್ದೀವಿ ನಮ್ಗೆ ಹೊಟ್ಟೆ ಉರಿಯುತ್ತಿದ್ದಲ್ಲ ಯಾಕೆಂದ್ರೆ ನಮ್ಮ ಭಾಷೆನ ಬಳಸಿ ನೀವು ಹೊಸ ಹಾಡು ಬರೀರಿ ಹಳೆ ಹಾಡು ಕೇಳಿ ಎಲ್ಲ ನಮ್ಗೆ ಒಪ್ಕೊಳ್ತೀನಿ ನಾನು ಹೊಸ ಹಾಡುಗಳಿಗೆ ಹಳೆ ಹಾಡುಗಳು ಎಲ್ಲನೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಆದರೆ ಹಾಡಿನ ಅರ್ಥಗಳನ್ನ ಯಾಕೆ ಹಾಡು ಮಾಡ್ತಿದ್ದೀರಿ ಅಂತ ಒಂದೊಂದು ಹಾಡು ಕೇಳಿಬಿಟ್ರೆ ನೋಡಿ ರಾತ್ರಿ ನಿದ್ದೆ ಮಾಡೋಕ್ಕಾಗಲ್ಲ ಅಂತ ಹಾಡು ಬರೀತಾರೆ ನಿದಿರೆ ಬರದಿರೆ ಏನಂತೆ ಈ ಒಂದು ನಾಲ್ಕೈದು ವರ್ಷದಿಂದ ಅಷ್ಟೇ ಬಂದಿರೋದು ಅದು ನಮ್ಮ ರಿಚರ್ಡ್ ಲೂಯಿಸ್ ಅವರೇ ಬರ್ದಿರೋದು ಹಳೆ ಕಾಲದಲ್ಲಿ ಸಾಧಾರಣವಾಗಿ ಹಳೆ ಕಾಲದಲ್ಲಿ ಈಗಲೂ ಮನೆಗಳಲ್ಲಿ ಒಂದು ಸಾಯಂಕಾಲ ಹೊತ್ತು ಕೆಲವು ಹಾಡುಗಳೆಲ್ಲ ಬಂದ್ಬಿಟ್ರೆ ಟಿ ವಿ ಮುಚ್ಚಿ ಇಲ್ಲಾಂದ್ರೆ ರೇಡಿಯೋ ಮುಚ್ಚು ಅಂತಾರೆ ಏನದು ಬಾಯಿ ಆ ಮಾತಾಡ್ತೀಯಾ ಸಂಧ್ಯಾಕಾಲದಲ್ಲಿ ಅಂತಾರೆ ಈಗಿನ ಹಾಡುಗಳು ಸಂಧ್ಯಾಕಾಲದಲ್ಲಿ ಕೇಳಕ್ಕೆ ಆಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಾರೆ ನೀವೇನಂತೀರಾ ಹಳೆ ಹಾಡುಗಳಲ್ಲಿ ಒಂದು ಪಾತ್ರ ಪಾತ್ರ ಚಿತ್ರಣ ಎಲ್ಲ ಸಿಕ್ಕುತ್ತೆ ಹೊಸ ಹಾಡುಗಳಲ್ಲಿ ಸಿಕ್ಕಲ್ಲ ಅಂತೆ ಸಿಕ್ಕಲ್ಲ ಅಂದ್ರೆ ಸಿನಿಮಾ ತೆಗೆದವ್ರಿಗೆ ಕತೆ ಗೊತ್ತಿರಲ್ಲ ಸರಿಯಾಗಿ ನೂರು ಗೌರವ ಸತ್ಯ ಸರ್ ಅದರಲ್ಲಿ ಏನು ವಸ್ತು ಅನ್ನೋದು ಅವರಿಗೆ ಗೊತ್ತಿರಲ್ಲ ಹಾಗಾಗಿ ಲಿರಿಕ್ ರೈಟರ್ಗೆ ನೀವು ಪ್ರೀತಿ ಬಗ್ಗೆ ಬರೀರಿ ಬಿಟ್ಟರೆ ಇದು ಏನು ಪ್ರೀತಿ ಇದು ಅವ್ರಿಗೆ ಎಲ್ಲಿ ಪರಿಚಯ ಆಯಿತು ಪ್ರೀತಿ ಯಾವ ಹಂತದಲ್ಲಿ ಈ ಹಾಡು ಬರುತ್ತೆ ಅಂತ ಕೇಳಿದ್ರೆ ಆ ಸಿನಿಮಾ ನಿರ್ದೇಶಕನಿಗೂ ಗೊತ್ತಿರಲ್ಲ ಅದು ಈ ಹಾಡು ಎಲ್ಲಿ ಬರುತ್ತೆ ಅಂತ ಹೇಳಿ ಯಾಕಂದರೆ ಸಿನಿಮಾ ಶೂಟಿಂಗ್ ಎಲ್ಲ ಮುಗಿದೋದ್ಮೇಲೆ ಹಾಡನ್ನು ಎಲ್ಲೋ ಒಂದು ಕಡೆ ಸೇರಿಸಿರ್ತಾರೆ ಈ ರೀತಿ ಸೃಷ್ಟಿಯಾಗುವ ಹಾಡುಗಳಲ್ಲಿ ನಿಜವಾದ ಸತ್ವ ಇರಲ್ಲ ಆದರೆ ಈಗಿನ ಉದ್ದೇಶ ಮೇಡಮ್ ಒಂದೇ ಒಂದು ಹೇಳ್ತೀನಿ ಅಬ್ಬರ ಇಲ್ಲದೆ ಆದರೆ ಮಕ್ಕಳು ಕೇಳಲ್ಲ ನೀವು ನೀವು ಸ್ಟಾರ್ಟಿಂಗ್ ನೀವು ಬಂದಾಗಲೇ ನಾನು ಅವಾಗಿಂದ ಕೂತಿದ್ದೀನಿ ಬಂದಾಗ ಇವರು ಹುಡುಗರು ಹಾಡು ಹೇಳಿದಾಗ ನೀವು ಥರ ಸ್ಟೆಪ್ ಹಾಕ್ಕೊಂಡೇ ಬಂದ್ರಿ ಯಾಕೆಂದ್ರೆ ಆ ಜಲಕ್ ಬೇಕೀಗ ಫಲಕ್ ಬೇಕಿಲ್ಲ ಈಗ ಜಲಕ್ ಸರ್ ಹೇಳ್ದಂಗೆ ಅಬ್ಬರ ಇರಬೇಕು ಹಾಗೆ ಮಾತ್ರ ನಮಗೆ ನಾವು ಖುಷಿ ಆಗೋದು ಹೇಗೆ ನಮ್ಮ ಮನೇಲಿ ಅಮ್ಮ ಮಗು ಬಾ ಚಿನ್ನ ತಿನ್ನು ಮಾಡು ಅದೆಲ್ಲ ನನಗೆ ಏನಿದು ಅಮ್ಮ ಯಾಕೆ ಇವತ್ತು ಈ ಥರ ಡ್ರಾಮಾ ಮಾಡ್ತಿದ್ದಾರೆ ಅನಿಸುತ್ತೆ ಏಯ್ ಬಾರೆ ಎಲ್ಲಿದೆಯೇ ಅಂದರೆ ಹಾಂ ಬಂದೆ ಬಂದೆ ಅದು ಬೇಕು ನನಗೆ ಇಲ್ಲ ಅಂದರೆ ಓಡೋದೇ ಇಲ್ಲ ಮೈಂಡು ಸೊ ಆ ಥರ ನಮಗೆ ಮೇಡಮ್ ಮೇಡಮ್ ಏರಿಯಾಗ ಒಬ್ಬೊಬ್ಬರು ಮ್ಯೂಸಿಷಿಯನ್ ಉಟ್ಕೋಬಹುದು ಆದರೆ ಅವ್ರು ರಚಿಸ್ತಾ ಇರೋಂಥ ಸಾಹಿತ್ಯಕ್ಕೆ ಅಷ್ಟು ಇದಿಲ್ಲ ಅಂತ ನಾವು ಹೇಳ್ತಾ ಇರೋದು ಸೃಜನಶೀಲತೆ ಅನ್ನೋದು ಸಾಹಿತ್ಯದಲ್ಲಿ ಇರಬೇಕು ಆದರೆ ಅದರಲ್ಲಿ ಅತಿರೇಕತೆ ಅನ್ನೋದು ಇರಬಾರ್ದು ಆಗಿನ ಕಾಲದ ಸಾಹಿತ್ಯದಲ್ಲಿ ನಾವು ಸಾಂಗ್ನ ಕೇಳ್ತಾ ಇದ್ರೆ ತಲೆನ ದೂಗೋ ಥರ ಇರ್ತಾ ಇತ್ತು ಉದಾಹರಣೆಗೆ ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಬೀಸೋ ಗಾಳಿಗೆ ಬೀಳುತ್ತಿರುವ ತೆರೆಯ ಮೇಲ್ಗಡೆ ಹಾರಲಿ ಈ ರೀತಿ ಆ ಸಾಹಿತ್ಯ ನಿಧಾನಕ್ಕೆ ಯಾವ ರೀತಿ ದೋಣಿ ನೀರಲ್ಲಿ ತೊಯ್ತಾ ತೊಯ್ತಾ ಮುಂದಕ್ಕೆ ಹೋಗುತ್ತೋ ಅದೇ ರೀತಿ ನಮ್ಮ ಕೇಳುಗರ ಮನಸ್ಸಲ್ಲಿ ರುನ್ ಮನಗಳು ತಣಿತಾ ಇದ್ವು ಆದ್ರೆ ಈಗಿನ ಕಾಲದ ಸಾಹಿತ್ಯಕ್ಕೆ ಕಾಮ ಫುಲ್ ಸ್ಟಾಪ್ ಏನು ಇರೋದಿಲ್ಲ ಒಂದು ನಿಮಿಷ ಹಳೆ ಕಾಲದಲ್ಲಿ ನೀವೆಲ್ಲ ನಿಮ್ಮ ಪ್ರಕಾರ ಯಾವುದು ಕೆಟ್ಟಾಡೆ ಇರಲಿಲ್ಲ ಎಲ್ಲ ಸೃಜನಶೀಲವಾಗಿ ಬರೆದಿದ್ರು ಅನ್ನೋದು ಅಪರಾಧ ಇದರಲ್ಲೇ ಒಂದು ಜಗ ಮೆಚ್ಚಿದ ಮಗ ಒಂದು ಹಾಡು ಹೇಳ್ತೀನಿ ತೋರಿಸಿ ನೋಡ್ಕೊಳ್ಳಿಮ್ಮ ಆ ಏರಿ ಮೇಲೆ ಏರಿ ಆ ಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕೊಂತೈತಲ್ಲೋ ಮಾವಾ ಆ ಕಾದೈತೆ ಆ ಕೊಂಬೈತೆ ಏರಿ ಮೇಲೆ ಏರಿ ಆ ಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕೊಂತೈತಲ್ಲೋ ಮಾವಾ ಆ ಕಾದೈತೆ ಆ ಕೊಂಬೈತೆ ಇನ್ನೂ ಒಂದು ಹಾಡಮ್ಮ ಅವ್ರೆ ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ
ಮಕ್ಕಳು ನೋಡ್ತಾ ಇರ್ತಾರೆ ಟಿವಿನ ಹಳೆ ಹಾಡುಗಳು ಅಂದ್ರೆ ಮಾಧುರ್ಯ ಅಂತ ಹೇಳುವುದಲ್ಲ ಹಾಡಿಗೆ ಏನು ಬೇಕೋ ಆ ಗುಣ ವೇಗ ಬೇಕಾದ್ರೆ ವೇಗ ಮಾಧುರ್ಯ ಬೇಕಾದ್ರೆ ಮಾಧುರ್ಯ ಚಿತ್ರಕ್ಕೆ ಆ ಪಾತ್ರಕ್ಕೆ ಏನು ಬೇಕು ಹೌದು ಹೌದು ಅದು ಈ ದೂರದಿಂದ ಬಂದಂತ ಒಂದು ಹಾಡು ಹೇಳಿದ್ರು ಕುರಸಿಯವರು ಬರೆದಿರೋದು ಈ ಹಾಡು ಸಲೀಲ್ ಚೌಧರಿ ಅವರು ಸಂಗೀತ ಕೊಟ್ಟಿರೋದು ಕೇವಲ 2 ನಿಮಿಷದಲ್ಲಿ ಕುರಸಿ ಈ ಹಾಡನ್ನು ಚಾಲೆಂಜ್ ಮೇಲೆ ಬರೆದ್ರು ಬಟ್ ಈ ಹಾಡನ್ನು ಲಿರಿಕ್ಸ್ ಅನ್ನು ಇಟ್ಕೊಂಡು ನೋಡಿ ಎಷ್ಟು ಅರ್ಥ ಇದೆ ಅನ್ನೋದು ಗೊತ್ತಾಗುತ್ತೆ ಈ ಸವಾಲು ಮತ್ತು ಈ ಸವಾಲಿಗೆ ಬೇಕಾದ ಪದ ಸಂಪತ್ತು ಇದು ಇವತ್ತಿನ ಚಿತ್ರಗೀತೆಗಳಲ್ಲಿ ಕಮ್ಮಿ ಆಗ್ತಾ ಇದೆ ಅನ್ನೋದು ನಮಗಿರೋ ಭಯ ಇವಾಗ ಅವರು ಹೇಳಿದಂಗೆ ಈಗಿನ ಕಾಲದಲ್ಲಿ ಮ್ಯೂಸಿಕ್ ಅಲ್ಲಿ ಒಂದು ಮ್ಯೂಸಿಕ್ ಫೀಲ್ ಕೊಡ್ತಾ ಇಲ್ಲ ಮತ್ತೆ ಆ ಲಿರಿಕ್ಸ್ ಒಂದು ಬೆಲೆ ಇಲ್ಲ ಅದಕ್ಕೆ ಅರ್ಥ ನಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಿದಾರಲ್ಲ ಅದಕ್ಕೆ ಒಂದು ಅರ್ಥ ಅಂದರೆ ಒಂದು ಎಕ್ಸಾಂಪಲ್ ನಾನು ಕೊಡಕ್ಕೆ ಇಷ್ಟಪಡ್ತೀನಿ ನಾವು ನೀವು ಅವಾಗಲೇ ಕೇಳ್ದಂಗೆ ಬ್ರಹ್ಮ ವಿಷ್ಣು ಶಿವ ಇದೆ ಹಾಲು ಕುಡಿದನು ಎಲ್ಲ ಕೇಳಿರ್ತೀರ ನೀವು ಸಾಂಗ್ನ ಅದೇ ಥರ ಒಂದು ಒಂದು ಉದಾಹರಣೆ ಕೊಡ್ತೀನಿ ಇವಾಗ ಆ ಬ್ರಹ್ಮ ತೋಚಿ ತುಗಿಚುತ ನಮ್ಮ ಆ ಮರ್ಮ ಕಂಡೋರು ಇಲಿ ಯಾರಮ್ಮ ಇಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ ಮೇಲೆ ಎಲ್ಲೋ ಇರುವ ದೇವರಿಗೆ ಇಲ್ಲಿ ಗುಡಿಯಂತೆ ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ ಮೇಲೆ ಎಲ್ಲೋ ಇರುವ ದೇವರಿಗೆ ಇಲ್ಲಿ ಗುಡಿಯಂತೆ ಚಿತ್ರ ವಿಚಿತ್ರ ಕಣೆ ಲೋಕವು ಆರಾರೋ ಆರಿರಾರೋ ಆರಾರೋ ಆರಿರಾರೋ ನೀವೇ ಹೇಳಿ ಇದು ಇವಾಗಿನ ಕಾಲದ ಟ್ರೆಂಡ್ ಹಾಡು ಹೆಂಗಿದೆಯೋ ದಟ್ ಇಸ್ ಡಿಫ್ರೆಂಟ್ ಶಶಾಂಕ್ ಯು ಸಾಂಗ್ ಸೋ ಗ್ರೇಟ್ ಹೂ ಸಾಂಗ್ ದಿಸ್ ಪಿಕ್ಚರಲ್ಲಿ ಯಾರು ಹಾಡಿದ್ದಾರೆ ರಾಜೇಶ್ ಕೃಷ್ಣ ಓ ರಾಜೇಶ್ ಹಾಡಿದ್ರೆ ಲಿರಿಕ್ಸ್ ಸರಿ ಕೇಳಿಸುತ್ತೆ ಈಗ ಹಾಡೋರು ಕೆಲವರು ಇದ್ದಾರೆ ಅವ್ರು ಏನು ಹಾಡ್ತಾರೆ ಯಾವ ಭಾಷೆಯಿಂದ ಬಂದಿದ್ದಾರೆ ಏನು ಮೇಡಮ್ ಯಾತಿ ಕೇಳ್ತೀನಿ ನೋಡಿ ಹಿಂದೆನೇ ಇತ್ತು ಹಿಂದೆ ಯಾಕೆ ಅಂದರೆ ಈಗ ನೋಡಿ ಟಿ ಎಂ ಸೌಂದರಾಜನ್ ಕೇಳಿ ಕನ್ನಡ ಆಡಾಡ್ಸೋರು ಇವಾಗ ಸೋನು ನಿಗಮ್ನೇ ಕರ್ಕೊಂಬಂದು ಆಡಿಸ್ಬೇಕು ಅವರು ಅಲ್ಲಿಂದ ಬಂದು ಅಲ್ಲಿಂದ ಟ್ರ್ಯಾಕ್ ಇವ್ರು ಕಳಿಸಿ ಇಲ್ಲ ಟಿ ಎಂ ಸೌಂದರಾಜನ್ ಅವರು ಏನೋ ಒಂದೆರಡು ಹಾಡುಗಳು ಆ ವಾಯ್ಸ್ಗೋಸ್ಕರ ಹಾಡ್ಬಿಟ್ಟು ಹೊರಟು ವಾಯ್ಸ್ಗೋಸ್ಕರ ಸರಿ ಆದರೆ ಭಾಷೆನೇ ಅರ್ಥ ಆಗ್ತಾರೆ ಹೆಂಗಂದ್ರೆ ಅನುರಾಗದ ಅಮರಾವಧಿ ಅಸಮಾನ ಭಾಗ್ಯದ ರಾಸಿ ನಮ್ಮ ಕಣ್ಣಾರೆ ಕಾಣುವ ಜ್ಯೋತಿ ಯಾರ್ದು ಸರ್ ತಪ್ಪು ಆ ಥರ ಹಾಡಿಸೋದು ಪಾಪ ಅವ್ರಿಗೆ ಬರಲ್ಲ ಮೇಡಮ್ ಹಾಡು ತೆಲುಗು ಕನ್ನಡ ಒಟ್ಟಿಗೆ ಆಗಿದ್ದ ಸಿನಿಮಾ ಇದು ಹೌದು ಸೊ ಅವರು ಹಾಡಿದ್ರು ಇವರು ಎರಡು ತೆಲುಗಲ್ಲೂ ಅವರೇ ಹಾಡಿದ್ದಾರೆ ಕನ್ನಡದಲ್ಲೂ ಅವರೇ ಹಾಡಿದ್ದಾರೆ ಮ್ಯೂಸಿಕ್ನವರು ಆಮೇಲೆ ಇಲ್ಲಿ ನೋಡಿ ಪೀಠಾಪುರಂ ನಾಗೇಶ್ವರ ಅವರು ತೆಲುಗಿನವರು ಹೌದು ಅವ್ರು ಎಂತ ಅದ್ಭುತವಾದ ಕನ್ನಡ ಅವ್ರು ಎಷ್ಟು ಅದ್ಭುತವಾಗಿ ಹಾಡೋರು ಅಂದ್ರೆ ಕೇಳಬೇಕು ಅನ್ಸೋದು ಬೇಡ ನಿಮ್ಗೆ ಸಿ ಎಸ್ ಜಯರಾಮನ್ 8ನೇ ಮನೇಲಿ ಹಾಡೋರು ಆದ್ರೂ ಜನಕ್ಕೆ ಇಷ್ಟ ಆಗೋದು ರಾಜ್ಕುಮಾರ್ ಮೊದ್ಮೊದ್ಲು ಹಾಡ್ತಿದ್ದವ್ರು ಅವರು ದೇಹಿ ಅಂದರೆ ಕೋಟಿ ಫಲ ನೀವ ತಂದೆ ಪಾಹಿ ಅಂದರೆ ದಿವ್ಯ ಪದ ತರುವೆ ಇಲ್ಲದೆ ಸ್ನೇಹಮಯ ನಿನ್ನ ಶುಭ ನಾಮ ಜಪ ಒಂದೇ ನೇಮದಿಂದ ಆಚರಿಸಲಿ ಮನಗೆ ಬಂದೆ ಪರವಸ್ತ್ರ ತಾರೆಯನ್ನು ಕರೆವ ಕಾರ್ ಮುಗಿಲೇ ದುರಿತಂದ ಖಾರವನ್ನು ಹರಿದೆಸೆ ಬಹಗಲೇ ಬರದಿಂದ ಬೈ ತೋರ ಭವ ಪಾಪ ನಾಶ ಹರ ಹರ ಮಹಾದೇವ ಕೈಲಾಸವಾಸ ಕೈಲಾಸವಾಸ ಮೌನವೇನಿದು ಮಂಗಳಾಂಗನೆ ದೀನನ ಮನ್ನಿಸಯ ಸೋಮಶೇಖರ ಪ್ರೇಮ ಸಾಗರ ಕೋರಿಕೆ ತೀರಿಸಯ ತಾಳಲಾರೆನು ಪಾಲಲೋಚನ ಈ ಪರಿತಾಪವನ ತಾಳಲಾರೆನು ಪಾಲಲೋಚನ ಈ ಪರಿತಾಪವನ ಸಾಕು ಸಾಕಿ ಸಾವಧಾನದ ಭಿನ್ನದ ಭಿನ್ನಾಣ ಮೌನವೇನಿದು ಮಂಗಳಾಂಗನ ದೀನನ ಮನ್ನಿಸಯ್ಯ ಇನ್ನು ಕಾಲ ಇದೆ ನೋಡಿ ಮೂರು ಕಾಲ ಅಲ್ಲಿದೆ ಹಾಡಲ್ಲಿ ಒಂದು ಮೇಲ್ಕಾಲ ಒಂದು ಕೆಳ ಕಾಲ ಫುಲ್ ಕಾಲ ಹಾಡು ಮೊನ್ನೆ ಕೇಳಿದೆ ಕುರಿನ ಸೋಮವಾರ ಕುಯ್ಯಂಗಿಲ್ಲ ಕೋಳಿನ ಶನಿವಾರ ಕುಯ್ಯಂಗಿಲ್ಲ ಇದೊಂದು ಹಾಡು ಅಂತ ಕೋಳಿ ಕುಯ್ಯಂಗಿಲ್ಲ ಇದೆಲ್ಲ ನಾವು ಕೇಳಿದ್ವಾ ಅದು ನಾವು ಕೋಳಿ ತಿಂದೇ ತಗೋಕಂತೂ ಗೊತ್ತೇ ಇರೋಲ್ಲ